ಹತ್ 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 ದಾರಿ ಚಿಕ್ಕದಾಗ್ತಾ ಇದೆ. ಬಂದ್ಬಿಡೋಣ ಅಟ್ಲೀಸ್ಟ್. ಓ ಮೈ ಗಾಡ್, ಡೇಂಜರ್. ನಾವು ಆನೆ ಲದ್ದಿ ಗುರು. ಓ ಮೈ ಗಾಡ್, ಕಂಟ್ರೋಲ್ ಸಿಗಲ್ಲ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ವೆಲ್ಕಮ್ ಬ್ಯಾಕ್ ಮೈ ಯೂಟ್ಯೂಬ್ ಚಾನಲ್ ಡ್ರೀಮರ್ ಅನ್ನೋ ಮೊದಲನೇ ವ್ಲಾಗ್ ಇದು 2023. ನಾವು ರೈಡ್ ಸ್ಟಾರ್ಟ್ ಮಾಡಿ ಇವತ್ತು 2 o'clock ಸ್ಟಾರ್ಟ್ ಮಾಡಿದ್ದು ಮಾರ್ನಿಂಗು. ಸೊ ಯಾವುದೋ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಅನಿಸಿಲ್ಲ, ಬಿರಿ ನೈಟಲ್ಲಿ ಜರ್ನಿ ಮಾಡಿದ್ದು. ಸೊ ಇವಾಗ ನಾವು ಹೊಸಳ್ಳಿ ಗುಡ್ಡ ಹೋಗ್ತಾಯಿದ್ದೀವಿ. ನೋಡಿದರೆ ಪ್ರೀವಿಯಸ್ ವೀಡಿಯೋಸಲ್ಲೂ ಕೂಡ ಮಾಡಿದ್ದೀನಿ ನಾನು ಹೊಸಳ್ಳಿ ಗುಡ್ಡ. ಅದರಲ್ಲಿ ವಾಯ್ಸ್ ಯಾವುದು ಕೊಟ್ಟಿಲ್ಲ, ಬಿಕಾಸ್ ನಾನು ಅಷ್ಟೊತ್ತಿಗೆ ಮೈಕ್ ಅಡಾಪ್ಟ್ರು ಅವೆಲ್ಲ ಏನೂ ತಗೊಂಡಿರಲಿಲ್ಲ ಗೋಪ್ರದು. ಸೊ ಇವಾಗ ತಗೊಂಡಿದ್ದೀನಿ ಮತ್ತು ಹೆಂಗೂ ರೈಡ್ ಬಂದಿದ್ದೀನಿ ಲಾಸ್ಟ್ ಈ ವರ್ಷದ ಮೊದಲನೇ ರೈಡು. ಸೊ ಅದಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡಿ. ಈ ಕಡೆಯಿಂದ ಹೊಳೆ ನರಸೀಪುರ ರೋಡ್ನ ವೇನಲ್ಲಿ ಬಂದರೆ ಈ ವೇ ಸಿಗುತ್ತೆ. ಯಾರು ಬರೋಕ್ಕೆ ಹೋಗಬೇಡಿ ಈ ಕಡೆ ಹೊಳೆ ನರಸೀಪುರ ರೋಡಿಂದ, ಯಾಕಂದರೆ ಫುಲ್ಲು ಬಿರಿ ಹಂಸುಗ್ಲೆ. ಅದಕ್ಕಿಂತ ಅದು ಬಿಟ್ಬಿಡು, ಹಂಸುಗಳೊಂದು ತಲೆನೋವಾದರೆ ನಾಯಿಗಳನ್ನ ಕಮ್ಮಿಯಾಗಿ ಅಡ್ಡ ಬರ್ತವೆ. ನಾಯಿಗಿಂತ ಜಾಸ್ತಿ ಮನುಷ್ಯರು ಅಡ್ಡ ಬರ್ತಾರೆ ಈ ರೋಡಲ್ಲಿ. ಸೊ ಯಾರು ಈ ರೋಡಲ್ಲಿ ಬರೋಕ್ಕೆ ಹೋಗಬೇಡಿ. ನನಗನ್ಸಿದ್ದು ಮಾತ್ರ ಆಯಿತು ಗುರು, ನಾನು ಇದೇ ದಾರಿಯಲ್ಲಿ ಬರ್ತೀನಿ ಅಂತ ಹೇಳಿದ್ರು ನಾನು ಅಡ್ಡ ಹಾಕೋನಲ್ಲ. ಸೊ ಆಲ್ವೇಸ್ ವೆಲ್ಕಮ್, ಆರಾಮಾಗಿ ಬರ್ಬೋದು. ಹೊಸಳ್ಳಿ, ನಾವೀಗ ಹೊಸಳ್ಳಿಗೆ ಎಂಟ್ರ್ ಆಗಿದ್ದೀವಿ. ಇಲ್ಲಿಂದ ಈ ಕಡೆ ಹೋದರೆ ಮಳ್ಳಳ್ಳಿ ಫಾಲ್ಸ್ಗಳೂ ಹೋಗ್ಬೋದು. ಪಾಟ್ಲ ಬೆಟ್ಟ, ಮಳ್ಳಳ್ಳಿ ಫಾಲ್ಸು ಇನ್ನೂ ತುಂಬ ಇದ್ದಾವೆ. ಹೋಗಿ ಚೆನ್ನಾಗಿದೆ, ಎಲ್ಲ ಎಂಜಾಯ್ ಮಾಡ್ಬೋದು. ಬಟ್ ಇದು ನಾವು ಬಂದಿರೋದು ರಾಂಗ್ ಟೈಮ್, ಯಾಕಂದರೆ ಗ್ರೀನ್ರಿ ಇರಲ್ಲ. ಮಳೆ ಬಿದ್ದಿದ್ರೆ ಗ್ರೀನ್ರಿ ಮತ್ತು ಆಫ್ ರೋಡು ಮತ್ತು ಚಿಲ್ಲು ಬೇಜಾನು ಮಜಾ ಇರುತ್ತೆ. ನಾ ಬಂದಿರೋದು ಈಗ ರಾಂಗ್ ಟೈಮ್, ಬಿಕಾಸ್ ಮೇ ಬಿ ನಾನು ಟ್ರೈ ಮಾಡ್ತೀನಿ ಈ ಸತಿ ಮಾನ್ಸೂನ್ ರೈಡ್ಗೆ ಇದೆಲ್ಲ ಕವರ್ ಮಾಡೋಕ್ಕೆ. ಸಪೋರ್ಟ್ ಮಾಡಿ, ನಿಮ್ಮ ಹೆಲ್ಪ್ ಅಂತೂ ಯಾವಾಗಲೂ ಬೇಕೇ ಬೇಕು ನಮಗೆ. ಇಲ್ಲಿ ಲೆಫ್ಟಿಗೆ ತಗೊಂಡ್ರೆ ಹೊಸಳ್ಳಿ ಗುಡ್ಡ ಟಾಪ್ ವ್ಯೂ. ಆದರೆ ಇಲ್ಲಿ ಹೋಟ್ಲೊಂದಿದೆ, ಅಲ್ಲಿ ಮಾತ್ರ ಏನು ಮಾಡೋಕ್ಕೆ ಹೋಗಬೇಡಿ, ತಿನ್ನೋಕ್ಕೆ ಹೋಗಬೇಡಿ ಅಷ್ಟೇ. ಓ ಓ ಓ ಓ ಓ ಆಫ್ ರೋಡ್ ಮಜಾ ಇದು ಫುಲ್ಲು. ರೆಡಿ ಮಾಡಿಬಿಟ್ಟಿದ್ದಾರೆ ದಾರಿ ಎಲ್ಲ. ಲಾಸ್ಟ್ ಟೈಮ್ ಬಂದಾಗ ನೋಡಿರಬೇಕು ವೀಡಿಯೋದಲ್ಲಿ ನೀವು, ಆವಾಗಲೂ ಸ್ವಲ್ಪ ಮಳೆ ಇತ್ತು. ಎಲ್ಲ ಚಾಕ್ಲೇಟು, ಡೈರಿ ಮಿಲ್ಕ್ ಚಾಕ್ಲೇಟು ಕೆಂಪು. ಬಟ್ ಈಗ ನೋಡಿ ಸಿಮೆಂಟ್ ಬೇರೆ ಹಾಕವ್ರೆ, ಅಷ್ಟೊಂದು ಮಜಾ ಏನು ಕೊಡೋಲ್ಲ. ಇದ್ರೇನು ಗ್ರೌಂಡ್ ಕ್ಲಿಯರೆನ್ಸ್ ಇಷ್ಟು ಚಿಕ್ಕದಾಗಿದೆ, ಕಡಿಮೆ, ತುಂಬ ಅಂದರೆ ತುಂಬ ಕಡಿಮೆ. ಆದರೆ ಈ ರೋಡಕ್ಕೆಲ್ಲ ಅದು ಸೆಟ್ ಆಗೋಲ್ಲ. ಗ್ರೌಂಡ್ ಕ್ಲಿಯರೆನ್ಸು ತುಂಬ ಜಾಸ್ತಿ ಇರಬೇಕು, ನಮ್ಮ ಎಕ್ಸ್ಪಲ್ಸ್ ಇದ್ದಂಗೆ. ಆಫ್ ರೋಡ್ ಲೈಕ್ಸ್ ಮೀ. ಲಾಸ್ಟ್ ಟೈಮು ಇವ್ರು ಎಸ್ಟೇಟ್ ಹತ್ರ ಒಬ್ಬರ ಹತ್ರ ಮಾತಾಡಿಸಿದ್ದೆ. ಪಿಕ್ಕಂಡ್ರ್ ಜೀಪ್ ಬಾಡಿಗೆ ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್.
ಇದರಲ್ಲಿ ಇಲ್ಲಿ ಹಚ್ಸಿರೋದು ಕೂಡ ಒಂದಷ್ಟು ಶಾರ್ಟ್ ಮಾಡಿ ಹಾಕಿದ್ದೀನಿ ನೋಡಿ. ಇದರಲ್ಲೂ ಐತೆ. ಅವಾಗಂದರೆ ಇಷ್ಟೊಂದು ಅನುಭವ ಕಮ್ಮಿ, ನಮಗೆ ಅನುಭವ ಇರಲಿಲ್ಲ. ಇವಾಗೂ ಅನುಭವ ಕಮ್ಮಿನೇ, ಏನಂತ ತಪ್ಪದಾಗ ಮಾತಾಡಿದ್ರೆ ಕ್ಷಮಿಸಿ. ಓ ಮೈ ಗಾಡ್, ಯಾವುದೋ ಗಾಡಿ ಬಂದಿದೆ. ಶಿಫ್ಟು ಯಾರು ಎಷ್ಟೆಷ್ಟರು ಇರ್ಬೋದು ಮೇ ಬಿ, ನಂಗೆ ಕಲಿಸ್ದಂಗೆ. ಏನು ಪರವಾಗಿಲ್ಲ, ಎಲ್ಲ ನೀಟಾಗಿ ಮಾಡೋರಪ್ಪ. ಮುಂದೆ ಇದ್ದಂಗೆ ಇವಾಗಿಲ್ಲ. ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಎಕ್ಸ್ಪಲ್ಸ್ಗೆಲ್ಲ ಇವೆಲ್ಲ ಲೆಕ್ಕನೇ ಇಲ್ಲ. ಇಲ್ಲೆಲ್ಲ ವಾಟರ್ ಕ್ರಾಸಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮಾನ್ಸೂನಲ್ಲಿ. ಮಿಸ್ ಮಾಡ್ಕೊಂಬೇಡಿ, ಬಂದೋಗಿ. ಇವಾಗ ವಾಟರ್ ಕ್ರಾಸಿಂಗ್ ಇದೆ ಗುರು. Crazy. Oh my god. Oh my god. Oh my god. Oh my god. Cool abhi, cool. Cool out nadi. Oh. Cool. ಮೇ ಬಿ ಇದು ಶೂಟಿಂಗ್ ಪಾಯಿಂಟ್ಗೆ ಮತ್ತು ಅದು ಇನ್ನೂ ಟಾಪ್ಗೆ ಹೋಗುತ್ತೆ. ಅಲ್ಲಿಗೆ ಹೋಗ್ಬೇಕಾಗಿತ್ತು ನಾವು, ಫುಲ್ಲು ಪೀಕ್ಗೆ. Oh my god. ಜೈ ಆಂಜನೇಯ. Oh. ಬಾಡಿಗೆ ಇದು ಎಲ್ಲಿಗೆ ಹೋಗ್ತಾ ಇದೆ, ಮತ್ತೆ ರಾಂಗ್ ಬಂದ ನಾನು. ಏನು ಹೋಗ್ತಾ ದಾರಿ ಚಿಕ್ಕದಾಗ್ತಾ ಇದೆ. ಬಂದ್ಬಿಡೋಣ ಅಟ್ಲೀಸ್ಟ್. ಓ ಮೈ ಗಾಡ್, ಡೇಂಜರ್. ನಾವು ಆನೆ ಲದ್ದಿ ಗುರು.
ಇದು ನಡ್ಸೋದು ಒಂದು ಸ್ಟಾಪ್. ದಾವಲೆ ಅದು ದಾವಲೆ. ಹೆಂಗೆ ಹತ್ಸೋದು ಗುರು ಮೇಲೆ? ನೋಡ್ತಾ ಇದ್ರೇ ಮೀಟ್ರ್ ಆಫ್ ಆಗ್ತಾಯಿದೆ. ದೇವರೇ ನೀನೇ ಕಾಪಾಡಬೇಕಪ್ಪ. ಹತ್ಸ್ಬಿಟ್ಟೆ ಟಾಸ್ಕ್. ಓ ಮೈ ಗಾಡ್. Oh, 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 you pull me drop, guru. Hey. Make new tracks. Abba. ನಮಗೂ ಸಾಕಾಗೋಯ್ತು, ಭಯಾಗೆ ಆಗ್ಬಿಡ್ತು. ಸಾಕು ಮೀಟ್ರ್ ಆಫಿನ. ನೋಡಿ ಎಷ್ಟು ಡೆಪ್ತ್ ಇದೆ ಅಂತ. ಫುಲ್ಲು 80 ಡಿಗ್ರೀಸ್ ಇದೆ ಡೆಪ್ತ್. ಹಸಿದ ಆ ಕಡೆ, ಇವಾಗ ಇಳಿಸೋದು ಈ ಕಡೆ. ಕಂಟ್ರೋಲ್ ಸಿಗಲ್ಲ. ಓ ಹಳ್ಳದಾಗ ಬಿಡ್ತಾ ಇದ್ದೆ. ಹೊಸಳ್ಳಿ ಗುಡ್ಡನಿಂದ ಇವಾಗ ಎಸ್ಕೇಪು. ಇನ್ನೂ ಟಿಫನ್ ಮಾಡಿಲ್ಲ. ಸೊ ಇವಾಗ ಟಿಫನ್ ಮಾಡ್ಕೊಂಡು ಮಲ್ಪೆ ಬೀಚ್ ಕಡೆ ಹೊಟ್ಟಿದ್ದೀವಿ, ಮಂಗಳೂರು. ಹೆಂಗೂ ಬರೋದು ಬಂದ್ಬಿಟ್ರಿ ಹೊಳೆ ನರಸೀಪುರ ಕಡೆಯಿಂದ ನೆಟ್ವರ್ಕ್ ಇತ್ತು. ಬಟ್ ಈ ಕಡೆ ಒಂದು ಕಡ್ಡಿನೂ ಇಲ್ಲ ನೆಟ್ವರ್ಕು. ಯಾವುದೋ ಅಡ್ಡೇಟ್ ಮೇಲೆ ಗುಡ್ಡೇಟ್ ಹೋಗ್ತಾ ಇದ್ದೀವಿ. ಕೇಳ್ಕೊಂಡು ಅಣ್ಣ ಅಕ್ಕ ಅಂತ ಕೇಳ್ಕೊಂಡು ಹೋಗೋದೇ. ಇನ್ನು ಕೆಡ್ದಾಗ ಕೇಳಿಸ್ಕೊಬೇಡಿ. ಅಣ್ಣ ಅಕ್ಕ ಅಂದರೆ ದಾರಿ ಕೇಳ್ಕೊಂಡು ಹೋಗ್ಬೇಕು. ಯಾರಪ್ಪ ಇರು ಗ್ಯಾಂಗು? ಟ್ರೆಕ್ಕರ್ಸ ಬಿಟ್ಟು ಎಲ್ಲ ಟ್ರೆಕ್ಕರ್ಸೆ. ಅವಾಗ ಇಂಥ ಹಂಸಕ್ಕೆ ಲಾಕ್ ಬಂದ್ಬಿಡ್ತವೆ. ಡೌನ್ಗಳಲ್ಲಿ ದಿನಗಳಲ್ಲಿ ಹಾಕ್ಬಿಡ್ತಾರೆ. ನಾವಿಲ್ಲಿ ಹತ್ತು ಇನ್ನೊಂದು ಹಂಸು. ಒಳ್ಳೆ ನರಸೀಪುರದ ರೋಡಾಗೆ ನಾನು ಬಂದರೆ ನೀವು 1 ಅವರ್ ಬರೋದ್ರಲ್ಲಿ 2 ಅವರ್ ಬರ್ತೀರ ಅಷ್ಟೇ. ನೆನ್ಪಿರ್ಕರ್ಲೆ. ಯಾರು ಸಿಲಿಂಡರ್ ಇಕ್ಕಾರ ಗ್ಯಾಸ್ ಅಭ್ಯಾಸ ಮಾಡಿಬಿಡೋಣ. 1300 ರೂಪಾಯಿ, 1200 ರೂಪಾಯಿ. ಅಣ್ಣ ಮಂಗಳೂರು ಇವಾಗ ಲೆಫ್ಟಾ? ಸರಿ ಥ್ಯಾಂಕ್ಸ್ ಅಣ್ಣ.
ಹಾಂ ಸರಿ ಥ್ಯಾಂಕ್ಸ್ ಅಣ್ಣ. ನಾವು ಕೋಲಾರ KGF. ಹಾಂ ಬಿಸ್ಲಾಗ ಪಾಪುನ ಎತ್ಕೊಂಡು ಹೋಗ್ತಾ ಇದ್ದೀರಾ ಪಪ್ಪು. ಇರಲಿ ನಾವು ಹಿಂಗೆ ಹೋಗೋಣ ದಬಾಕೋಣ. ಎಲ್ಕೋ ಇನ್ನು ಹಾಳಾಗೋಗಿ. ಓ ಮೈ ಗಾಡ್, ಮೈನ್ ರೋಡ್ಗೆ ಬಂದ್ಬಿಡ್ವಿ. ಅಡ್ರೆಸ್ ಕೊಟ್ಟಂತಹ ಅಣ್ಣವ್ರಿಗೆ ಧನ್ಯವಾದಗಳು. ಅದು ಟಿಫನ್ದೊಂದು ಬಾಕಿ ಇದೆಯಲ್ಲ. ಓ ನಾವು ರೋಡ್ ಸಿಕ್ಕಿರೋ ಖುಷಿಯಲ್ಲಿ ಹೋಟೆಲ್ಲೇ ಮರ್ತೋಗ್ತಾ ಇದ್ದೀವಿ. ಇನ್ನು ಮುಂದೆ ಹೋಗೋಣ ಬಾ, ಸಿಗುತ್ತೆ, ಬೇಜಾನಿದೆ. ಓಯ್ ಅಣ್ಣ, ಬಾಯೆಲ್ಲ ಬಂಕ ಸುತ್ಕೊಂಡ್ಬಿಟ್ಟಿದೆ ಗುರು. ಬೆಳಗ್ಗೆನಿಂದ ನೀರು ಕುಡ್ದಿಲ್ಲ, ತಿಂಡಿ ತಿಂದಿಲ್ಲ ಅಂದರೆ ಇನ್ನು ಹೇಳಾಗಬೇಡ ಮನುಷ್ಯರು. ಬೆಳಗ್ಗೆ 2 ಗಂಟೆಗೆ ಎದ್ದು ಬಂದವರು ಜಳಕ ಮಾಡಿಕೊಂಡು ಆ ಚಳಿಯಲ್ಲಿ ಹೋಟ್ಲೊಂದು ಸಿಕ್ತು, KSRTC. ಬನ್ನಿ ಇದಕ್ಕೆ ಹೋಗಿ ದಬಾಕೋಣ ಅದಕ್ಕೆ. ಬಟ್ ನಮ್ಮ ಗಾಡಿಗೆ ಬಿಸಿಲಿ ಹೆಂಗೆ ಸೇಫ್ ಲ್ಯಾಂಡ್.